ನೋಡಿದೆಯ ವಿದುರ ನೋಡಿದೆಯ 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 ವಿದುರ ನೋಡಿದೆಯ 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 ವಿದುರ ಕೌರವ ಮಾಡಿ ಓಲಗವ ನೋಡಿದೆಯ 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 ವಿದುರ ಕೌರವ ಮಾಡಿ ಓಲಗವ ಕೌರವ ಮಾಡಿ ಓಲಗವ ಓಡಿ ಹೋಗಲಿ ಓಡಿ ಹೋಗಲಿ ಕೃಷ್ಣನೆನುತ ಓಡಿ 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 ಹೋಗಲಿ ಓಡಿ ಹೋಗಲಿ ಕೃಷ್ಣನೆನುತ ಓಡಿ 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 ಹೋಗಲಿ ಕೃಷ್ಣನೆನುತ ಓಡಿ ಓಡು ಓಡಿ ಹೋಗಲಿ ಕೃಷ್ಣನೆನುತ ಗಾಢ ಗರ್ವದಲ್ಲಿ ಕುಳಿತಿರುವ ಈ ಭೂವರನು ಗಾಢ ಗರ್ವದಲ್ಲಿ ಗಾಢ ಗರ್ವದಲ್ಲಿ ಗಾಢ ಗರ್ವದಲ್ಲಿ ಗಾಢ ಗರ್ವದಲ್ಲಿ ಕುಳಿತಿರುವ ನೀ ಭೂವರನು ಕೇಡುಗರ ಒಡನಾಡಿ ಕೆಟ್ಟ ಕೇಡುಗರ ಒಡನಾಡಿ ಕೆಟ್ಟ ಕೇಡುಗರ ಒಡನಾಡಿ ಕೆಟ್ಟ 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 ಗಾಢ ಗರ್ವದಲ್ಲಿ ಕುಳಿತಿರುವ ನೀ ಭೂವರನು ಕೇಡುಗರ ಒಡನಾಡಿ ಕೆಟ್ಟ ಗಾಢ ಗರ್ವದಲ್ಲಿ ಕುಳಿತಿರುವ ನೀ ಭೂವರನು ಕೇಡುಗರ ಒಡನಾಡಿ ಕೆಟ್ಟ ಸಭೆಗೆ ಬಂದು ನಿಂತಿದ್ದೇವೆ. ಹೌದು. ಬಂದಂತಹ ಸಭೆಯನ್ನೊಮ್ಮೆ ನೋಡಿದ್ರೆ ಆಶ್ಚರ್ಯವಾಗುತ್ತಾ ಇದೆ. ಮಾತ್ರವಲ್ಲ, ಈ ಕೌರವನ ಕರ್ತೃತ್ವ ಶಕ್ತಿಗೆ ಅಭಿಮಾನವು ಮೂಡುತ್ತದೆ. ಯಾಕೆ ಎಂತಹ ಸಭೆ! ಈ ಸಭೆಗೆ, ಈ ಹಸನಾವತಿ ಆಸ್ಥಾನಕ್ಕೆ ನೀನು ಅದೆಷ್ಟೋ ಬಾರಿ ಬಂದವನು. ಬಂದಿದ್ದೇನೆ. ಆದ್ರೆ ಬರುವಂತ ನಿನಗೆ ಇವತ್ತು ದಾರಿ ತಪ್ಪಿ ಹೋಯ್ತು ಅಲ್ವಾ? ಎಲ್ಲಿಂದ ಬರಬೇಕು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗದಂತ ಸ್ಥಿತಿ. ಅಂತಹ ಒಂದು ಸಭೆ, ವೈಭವದ ಸಭೆ. ಇಂತಹ ಸಭೆ ಈ ಜಾಗದಲ್ಲಿ ಆದದ್ದೇ ಯಾರಿಗೂ ಗೊತ್ತಿಲ್ಲ. ಮುಂದೆ ಆಗ್ತದೋ ಇಲ್ವೋ ಅಂತಲೂ ಗೊತ್ತಿಲ್ಲ. ನ ಭೂತೋ ನ ಭವಿಷ್ಯತಿ. ಹಾಗೆ ಉಂಟು, ಹಾಗೆ ಉಂಟು. ಅಂತಹ ಸಭೆ ಎಲ್ಲರೂ ಸೇರಿದ್ದಾರೆ. ಆಹಾ, ಅಖಂಡ ಆರ್ಯಾವರ್ತದ ಅರಸು ಮಕ್ಕಳು, ಸಾಮಂತರು, ಧೀಮಂತರು, ತಲೆಹಣ್ಣಾದವರು, ಬುದ್ಧಿವಂತರು, ವೃದ್ಧರು, ಹಿಂದಿನ 3 ತಲೆಮಾರು, ಮುಂದಿನ 3 ತಲೆಮಾರು ಎಲ್ಲರೂ ಸೇರಿರುವಂತ ಈ ಸಭೆ. ಆಹಾ,
ಇಷ್ಟು ಜನರು ಯಾಕೆ ಬಂದಿದ್ದಾರೆ? ಬಹುಶಃ ಇವತ್ತಿನ ಸಭೆಯಲ್ಲಿ ಏನಾದ್ರೂ ಒಂದು ನಿರ್ಧಾರ ಆಗುತ್ತದೆ ಅಂತ ಬಂದಿದ್ದಾರೆ. ಅದಕ್ಕೆ ಬೇಕಾಗಿ ಇಷ್ಟು ಜನ ಇದ್ದಾರೆ. ಆದ್ರೆ ಎಲ್ಲವರು ಅವರಾಗೆ ಬಂದಾಗ ಕಾಣುವುದಿಲ್ಲ, ಕೆಲವ್ರನ್ನೆಲ್ಲ ಒತ್ತಾಯದಲ್ಲಿ ಕರೆತಂದು ಕಾಣಿಸ್ತಾರೆ. ಅದೇ ಕೆಲವರು ಒತ್ತಾಯದಲ್ಲಿ ಬಂದಿದ್ದಾರೆ, ಆದ್ರೆ ಹೆಚ್ಚಿನವರು ಒಂದು ಕುತೂಹಲ ಅವರ ಕಣ್ಣುಗಳಲ್ಲಿ ಕಾಣಿಸ್ತಾ ಇದೆ. ಕೃಷ್ಣ ಬರ್ತಾನಂತೆ, ಬಂದಾಗ ಏನಾದ್ರೂ ಆಗುತ್ತದ? ಅದಕ್ಕೆ ಸರಿಯಾಗಿ ಇವತ್ತು ಕೌರವ ಎಂದಿನಂತಿಲ್ಲ. ಇವತ್ತಿನ ಕೌರವನೇ ಒಂದು ರೀತಿ ಬೇರೆ, ಗಂಭೀರ ಅಲ್ವಾ? ಅದಕ್ಕೆ ಬೇಕಾಗಿ ಈ ಕೌರವನೆದ್ರು ಕೃಷ್ಣ ಬಂದ್ರೆ ಏನ್ ಮಾಡಿಯಾನು ಅಂತ ಹೇಳಿ ಕುತೂಹಲದಲ್ಲಿ ಕೂತ ಹಾಗುಂಟು. ಎಲ್ಲಿ ನೋಡಿದ್ರೆ ಅಲ್ಲಿ ಅಲಂಕಾರಿಕ ವಸ್ತುಗಳು. ಬಹುಶಃ ಹೊರಗಡೆ ಹೋಗಿದ್ರೆ ಎಲ್ಲಿಯೂ ಸಿಕ್ಲಿಕ್ಕೆ